ದೇವ ಆಡುವುದು ಪಾಡುವುದು ಕೇಳುವುದು ಹೇಳುವುದು ನಡೆಯುವುದು ನುಡಿಯುವುದು ಸರಸು ಸಮ್ಮೇಳನವಾಗಿಪ್ಪುದಯ್ಯ ಚನ್ನ ಮಲ್ಲಿಕಾರ್ಜುನ ದೇವಯ್ಯ ನೀ ಕೊಟ್ಟ ಆಯಸ್ಸು ಉಳ್ಳ ನಕ್ಕರ ಲಿಂಗ ಸುಖಿಗಳ ಸಂಘದಲ್ಲಿ ದಿನಗಳ ಕಳೆಯವನು. ಸತಿ ಎಂದರೆ ಮುನಿವರು ನಮ್ಮ ಶರಣರು. ನಿನ್ನ ಪತಿಯ ಕುರುಹು ಹೇಳಿದರೆ ಬಂದು ಕುಳಿತುಕೋ, ಇಲ್ಲದಿದ್ದರೆ ತೊಲಗು ತಾಯೇ. ಹರನೆ, ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪ್ಪಿಸಿದ್ದೆ ನೋಡ. ಅಸಹ ಮೇಲಣ ಮಾತು ಬೆಸಗೊಳ್ಳಲಿಟ್ಟಿದರೆ ಶಶಿಧರ ಹತ್ತಿರಕ್ಕೆ ಕಳುಹಿಸಿದವರ ಮಗಳು ಭಸ್ಮವನ್ನೇ ಹೂಸಿ ಕಂಕಣವನ್ನೇ ಕಟ್ಟಿ ಚನ್ನಮಲ್ಲಿಕಾರ್ಜುನ ತನಗೆ ಗಂಡನಾಗಬೇಕೆಂದು ತಪ್ಪು ಅರೆಸಿ ಹೊರಟಿಹನೆಂಬುದು ಸತ್ಯವೇ? ತನುವು ಸೀರೆಯ ನಳಿದು ನಿರ್ವಾಣವಾದಲ್ಲಿ ಮನದ ಭ್ರಾಂತು ನಿಶ್ಚಯವಾದಲ್ಲಿ ಕೇಶವೆಂಬ ಸೀರೆ ಅಂಗಕ್ಕೆ ಮರೆಯಾಯಿತು, ಅಪಮಾನವೆಂತೂ ಅರಿಯಿತು. ಇದು ಗುಹೇಶ್ವರ ಲಿಂಗಕ್ಕೆ ಸಲ್ಲದ ವೇಷ. ಕಾಯ ಕಂದಿದಡೆಯ ಕಾಯ ಮಿರ್ನನ್ನು ಮಿಂಚಿದಡೆಯ ಅಂತರಂಗ ಶುದ್ಧವಾದ ಬಳಿಕ ಚನ್ನಮಲ್ಲಿಕಾರ್ಜುನ ಒಲಿದ ಲಿಂಗವು ಕಾಯ ಹೇಗಿದ್ದರೇನಯ್ಯ? ನೀ ದೇವರೊಳಗೋ ದೇವರನ್ನೊಳಗೋ ಎಂಬ ಟಾವನರಿಯ ಸಿಪ್ಪೆ ಒಪ್ಪಗೆಟ್ಟಾಗ ಹಣ್ಣಿನ ರಸ ಕೊಳಕಾಯಿತು. ಇದು ಗುಹೇಶ್ವರನೊಪ್ಪದ ಮಾತು. ಇದು ಗುಹೇಶ್ವರ ಲಿಂಗಕ್ಕೆ ಒಲವರವಲ್ಲ. ಫಲ ಹೊಳಗೆ ಪಕ್ವವಾಗಿದ್ದರದೆ ಹೊರಗಡ ಸಿಪ್ಪೆ ಒಪ್ಪಗೆಳದು. ಕಾಮನ ಮುದ್ರೆ ಕಂಡು ನಿಮಗೆ ನೋವಾದೀತೆಂದು ಆ ಭಾವದಿಂದ ಮುಚ್ಚಿದೆ. ಇದಕ್ಕೆ ನೋವೇಕೆ? ಕಾಡಿದಿರಣ್ಣ ಚನ್ನಮಲ್ಲಿಕಾರ್ಜುನ ದೇವನ ಒಳಗಾದವಳ. ನೀ ದೇವರೊಳಗೋ ದೇವನೊಲಿದ ನೀನೊಲಿದನೆಂಬುದು ಅದಾವುದಕ್ಕೆ? ಭಾವ ಶುದ್ಧವಾದಲ್ಲಿ ಸೀರೆಯನ್ನಳೆದು ಕೂದಲು ಮರೆಸಲೇತಕ್ಕೆ? ಅದು ಅಂತರಂಗದ ನಾಚಿಕೆ, ಬಾಹ್ಯದಲ್ಲಿ ತೋರಿತ್ತು. ಇದು ಗುಹೇಶ್ವರ ನೊಪ್ಪದ ಮಾತೆಂಬುದು ಜ್ಯೋತಿರ್ಲಿಂಗ, ಚರವೆಂಬುದು ಪರತತ್ವ, ತಲೋಷ್ಟ್ರ ಸಂಪುಟವೆಂಬುದು ನಾದ ಬಿಂದುಗಳಾತೀತ. ಗುಹೇಶ್ವರ ಶರಣರು ನುಡಿ ಸೂತಕಿಗಳಲ್ಲ. ಕೆಳಮರಳೆ ಕೊಡ ತುಂಬುವಾಗ ಸದ್ದು ಮಾಡುತ್ತದೆ, ತುಂಬಿಯಾದ ಮೇಲೆ ಸದ್ದು ನಿಲ್ಲುವುದು. ಅದೇ ಕೊಡ ತನ್ನಲ್ಲಿರುವ ನೀರನ್ನು ಇನ್ನೊಂದು ಪಾತ್ರೆ ಸುರಿಯುವಾಗ ಸದ್ದು ಮಾಡುವುದಿಲ್ಲವೇ? ಹಾಗೆ ಜ್ಞಾನಿ ತನ್ನಲ್ಲಿರುವ ಜ್ಞಾನವನ್ನು ಇನ್ನೊಬ್ಬರಿಗೆ ಕೊಡುವಾಗ ಸದ್ದು ಮಾಡುತ್ತಾನೆ. ಇದು ಲೇಸಾಯಿತು ತುಂಬಿದ ಲೆಕ್ಕಕ್ಕೆ. ಮತ್ತೊಂದೆಂದು ಕಡೆ ಕಾಣಿಸುವಂತೆ ತಾನುವಿನ ಮರೆಯ ಚೋರನಂತೆ ಎಲ್ಲಿ ಬಂದರೂ ಗುಹೇಶ್ವರನೆಂಬ ಭಾವ ಒಂದಾಯಿತು. ತಾಯೇ, ನಿನಗೆ ಶರಣಾರ್ಥಿ. ನಿಮಗೆ ಶರಣಾರ್ಥಿ. ಮಹಾದೇವ